ಜಸ್ಟ್ 23 ರೂಪೀಸ್ಗೆ 1 kg ಚಿಕನ್ ತರಿಸಿ ಮನೆ ಮಂದಿ ಎಲ್ಲ ಬಿರಿಯಾನಿ ತಿನ್ಬೇಕಾ? 100ಗೆ 200% ವರ್ಕ್ ಆಗುತ್ತೆ. ನಾನು ಹೇಳೋ ಸೀಕ್ರೆಟ್ ಟ್ರಿಕ್ ನ ಗಮನ ಇಟ್ಟು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಫೋನ್ ನ ಟಕ್ ಅಂತ ಎತ್ಕೊಂಡು ಫ್ರೆಶ್ ಟು ಹೋಮ್ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಕಾರ್ಟ್ ವ್ಯಾಲ್ಯೂ 300 ರೂಪೀಸ್ ಮೇಲೆ ಇರಬೇಕು. ಅದಕ್ಕೆ ನಾನು 1 kg ಚಿಕನ್ ನ ಕಾರ್ಟ್ ಗೆ ಆಡ್ ಮಾಡ್ಕೊಂಡೆ. ಡೆಲಿವರಿ ಚಾರ್ಜ್ ಸೇರಿ 343 ರೂಪಾಯಿ ಇದು. ಆದ್ರೆ ಅಪ್ಲೈ ಕೂಪನ್ ಅಲ್ಲಿ ಸೂಪರ್ FTH 4044 ಅಂತ ಅಪ್ಲೈ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ 120 ರೂಪೀಸ್ ಡಿಸ್ಕೌಂಟ್ 24 ಅವರ್ಸ್ ಆದ್ಮೇಲೆ 200 ರೂಪೀಸ್ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಸೊ ನಾನು ಇದು ಖರ್ಚು ಮಾಡಿದ್ದು ಜಸ್ಟ್ 23 ರೂಪಾಯಿ ಅಷ್ಟೇ. ಗ್ಯಾಪ್ ನ ಇರಲಿ. ಸೊ ನೀವು ಈ ಕೋಡ್ ನ ಯೂಸ್ ಮಾಡ್ಕೊಂಡು ಏನ್ ಬೇಕಾದ್ರೂ ಆರ್ಡರ್ ಮಾಡ್ಕೊಳ್ಳಿ. ಆದ್ರೆ ಫ್ರೆಶ್ ಟು ಹೋಮ್ ಆಪ್ ಗೆ ಹೊಸ ಯೂಸರ್ ಆಗಿರ್ಬೇಕು. ಕಾರ್ಟ್ ವ್ಯಾಲ್ಯೂ 299 ರೂಪಾಯಿ ಮೇಲೆ ಇರಬೇಕು ಅಷ್ಟೇ. ಭೇಟಿಯಾಗೋಣ. ನಮಸ್ಕಾರ.